ಇಲ್ಲಿ ಹಿಂಸೆ ಮಾಡುವ ಉದ್ದೇಶ ಅಲ್ವೇ ಅಲ್ಲ. ಕೆಲವೊಮ್ಮೆ ಮಗುವಿನ ಕೈಯಲ್ಲಿ ಜೋರು ಮಾಡಿ ಮಾಡಿಸಿ ಅದಕ್ಕೆ ಅಭ್ಯಾಸ ಆದಮೇಲೆ ಮತ್ತೆ ಬುದ್ಧಿ ಬಂದ ಮೇಲೆ ಗೊತ್ತಾಗುತ್ತೆ ನಮ್ಮ ಅಪ್ಪ ಅಮ್ಮ ಯಾಕೆ ಮಾಡಿಸ್ತಾ ಇದ್ರು. ಅಪ್ಪ ಆದಾಗ ವ್ಯಕ್ತಿ ನಮ್ಮಪ್ಪ ಯಾಕೆ ಹೀಗೆ ಮಾಡ್ತಿದ್ದ ಅನ್ನೋದು ಅರ್ಥ ಆಗೋದಾಗುತ್ತೆ. ಅಂದರೆ ಕಾಲ ಕೆಲವೊಮ್ಮೆ ತಗೊಳ್ಳುತ್ತೆ ಸಮಯವನ್ನು ನಮಗೆ ಅರಿತು ಅರ್ಥ ಮಾಡಿಸ್ಲಿಕ್ಕೆ. ಅದರಿಂದಾಗಿ ಕೆಲವೊಮ್ಮೆ ಜೋರು ಮಾಡುವ ಅಥವಾ ಶಾಸ್ತ್ರದ ಕೆಲವು ಮಾತುಗಳು ಕಠೋರವಾಗಿ ಕಂಡರೂ ಕೂಡ ಅದರ ಹಿನ್ನೆಲೆ ಇರುವುದು ನಮ್ಮ ಮೇಲಿನ ಕಾಳಜಿ. ಯಾಕೆಂದರೆ ವ್ಯಾಸರು ಆಡಿದ ಮಾತಾಗಿದ್ದರೆ ಅಥವಾ ಆಚಾರ್ಯರು ಆಡಿದ ಮಾತಾಗಿದ್ದರೆ ಈ ರೀತಿ ದೊಡ್ಡವರು ಆಡಿದ ಮಾತಾಗಿದ್ದರೆ ಅದನ್ನು ಮತ್ತೆ ಸಂದೇಹ ಪಡಬೇಕಾದ ಅಗತ್ಯ ಇಲ್ಲ. ಹುಡುಕಾಟದಲ್ಲಿ ಇದಕ್ಕೇನು ಕಾರಣ ಇರಬಹುದು ಅಂತ ಪ್ರಶ್ನೆ ಮಾಡೋದು ತಪ್ಪಲ್ಲ. ಅದನ್ನು ಪ್ರಶ್ನೆ ಮಾಡುವ ಮುಂಚೆ ನಾವು ತುಂಬ ಅದಕ್ಕೆ ಸಂಸ್ಕಾರಗಳನ್ನು ತುಂಬ ಅದಕ್ಕೆ ಹುಡುಕಾಟಗಳನ್ನು ನಡೆಸಿದರೆ ಉತ್ತರ ಖಂಡಿತ ಸಿಕ್ಕೇ ಸಿಗುತ್ತೆ. ಆದರೆ ನಮ್ಮ ಹುಡುಕಾಟ ಅಲ್ಲ ಅದು. ನಾವು ಎಲ್ಲವನ್ನು ಅಪೋಸ್ ಮಾಡಬೇಕು, ಯಾಕೆಂದರೆ ಬ್ರೇಕ್ ದ ರೂಲ್ಸ್ ಅನ್ನೋದಿಷ್ಟೇ ನಮ್ಮ ತಲೆಯಲ್ಲಿ ಉಳಿದು ಎಲ್ಲವನ್ನು ಪ್ರಶ್ನಿಸುವುದೇ ಒಂದು ದೊಡ್ಡತನ ಅನ್ನುವ ಭಾವನೆಯಿಂದ ಅಕಸ್ಮಾತ್ ನಾವು ಪ್ರಶ್ನೆ ಮಾಡುವುದಾದರೆ ಅದು ಖಂಡಿತ ನಮ್ಮನ್ನು ತಳಕ್ಕೆ ತಳ್ಳುವುದರಲ್ಲಿ ಸಂಶಯವೇ ಇಲ್ಲ ಅನ್ನೋದು ನಮಗೆ ಈ ದಿನದ ಸಂಕಲ್ಪದಲ್ಲಿ ಮನಸ್ಸಿಗೆ ಬಂದು ಒಂದು ಶ್ರದ್ಧೆಯಿಂದ ಭಕ್ತಿಯಿಂದ 4 ತಿಂಗಳು ಅಂತ ಅನ್ನೋದು ಯಾಕೆ ಅಭ್ಯಾಸ ಅಂತಂದರೆ ಮತ್ತೆ 4 ವರ್ಷ 40 ವರ್ಷ ಅದು ಹಾಗೆ ತಾನು ಬಿಡಲಿಕ್ಕಾಗುವುದಿಲ್ಲ.